ನನಗೀಗ ಒಂದು ಒಳ್ಳೆ ಸೈಜ್ನ ಸ್ನ್ಯಾಪರ್ ಸಿಕ್ಕಿದೆ. ಇಲ್ಲಿ ನೋಡ್ಬೋದು ಫಿಶ್ ನೋಡಿ ಹೇಗಿದೆ ಅಂತ. ಸಖತ್ ಸೈಜ್ ಇದೆ ಸ್ನ್ಯಾಪರ್, ಸೂಪರ್ ಸೈಜ್ನ ಸ್ನ್ಯಾಪರ್ ನನಗೆ ಕ್ಯಾಚ್ ಆಗಿದೆ. ಈಗ ಯಾವುದರ ಮೇಲೆ ಕ್ಯಾಚ್ ಆಗಿದೆ ಅಂತ ನೋಡಿ. ಇದು ಜಿಂಗಾ ಕಂಪನಿಯವ್ರದ್ದು ಜೆಲ್ಲಿ ಪ್ರಾನ್ಸ್. ಇದು ಜಿಂಗಾ ಕಂಪನಿಯದ್ದು 60 LB ಲೀಡರ್ ಹಾಕಿದೆ ನಾನು. ಕಾಸ್ಟ್ ಕಿಂಗ್ ಅವ್ರದ್ದು ಬ್ರೇಡೆಡ್ ಲೈನ್ 30 LB. ನಮ್ಮ ಸ್ಟ್ರಾಡಿಕ್ಸ್ C5000XG ರೀಲ್ ಹಾಗೂ ಫ್ಯಾಂಟಮ್ ಸ್ನ್ಯಾಪರ್ ರಾಡಿಂದ ನಾನು ಸೂಪರ್ ಸೈಜ್ನ ಸ್ನ್ಯಾಪರ್ ಕ್ಯಾಚ್ ಮಾಡಿದ್ದೇನೆ. ಈಗ ನೋಡಿ ಸಖತ್ ಸೈಜ್ ಇದೆ ಮಾತ್ರ ಸ್ನ್ಯಾಪರ್. ನಮ್ಮ ಸೂಪರ್ ಸೈಜ್ನ ಸ್ನ್ಯಾಪರನ್ನು ಹಿಡ್ಕೊಂಡು ಈಗ ಮನೆಗೆ ಹೊರಡೋದು.